ಪಾಪ ನನ್ನ ಕಂದ ಎಷ್ಟು ತೊಂದರೆ ಅನುಭವಿಸ್ದ. ನೆನ್ಸ್ಕೊಂಡ್ರೆ ಹೊಟ್ಟೆಲೆಲ್ಲ ಸಂಕಟ ಆಗುತ್ತೆ. ಹೌದಮ್ಮ, ಒಂದು ಕ್ಷಣ ಇವಳು ಕಾಣಿಸ್ತೀರ ನನ್ನ ಉಸಿರೇ ನಿಂತೋಗಿತ್ತು. ನನ್ನ ಹೃದಯನ ಹೊಡ್ತೋಗಿತ್ತೇನೋ ಅನ್ಸ್ಬಿಟ್ಟಿತ್ತು. ನೀವಿಬ್ರು ಅಪರಿಚಿತರಾಗಿ ನನ್ನ ಜೀವನಕ್ಕೆ ಬಂದ್ರಿ. ನಿಮ್ಮಿಬ್ಬರನ್ನ ಬಿಟ್ಟು ಬದುಕ್ತೀನಿ ಅನ್ನೋ ನಂಬಿಕೆನೇ ಇಲ್ಲ ಬಿಟ್ಟು ನನಗೆ. ಇವತ್ತು ನೀನು ಎಷ್ಟು ಸಂಕಟ ಪಟ್ಟಿದ್ಯಾ ನೋಡು, ಅಷ್ಟೇ ಸಂಕಟ ನನಗೂ ಆಯಿತು. ದೇವರು ದೊಡ್ಡವನು, ಏನೋ ದೊಡ್ಡ ಅನಾಹುತ ಆಗೋದು ಇಷ್ಟರಲ್ಲಿ ಮುಗೀತು. ನೋಡು, ನಮ್ಮ ಪುಟ್ಟಿ ಏನೂ ಆಗಿಲ್ಲ, ಸತ್ಯ. ಅವಳಿಗೆ ಏನೂ ಆಗೋದು ಇಲ್ಲ. ನೀನು ಧೈರ್ಯವಾಗಿರೋಕ್ಕಂತ. ನಿಜ ಅಮ್ಮ, ಆ ದೇವ್ರ ದಯೆ. ನಮ್ಮ ದೀಪಕ್ಕೆ ಏನೂ ಆಗಿಲ್ಲ. ನನ್ನ ಜೀವನದಲ್ಲಿ ಎಲ್ಲ ಮುಗ್ದೋಯ್ತು ಅನ್ಕೊಂಡಾಗ ನನ್ನ ಬದುಕಿಗೆ ಭರವಸೆ ತಂದುಕೊಟ್ಟಿದ್ದೆ ಇವಳು ಹುಟ್ಟಿದ ಮೇಲೆ. ಇವಳಿಗೊಂಚೂರು ಏನಾದ್ರೂ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಇವತ್ತು ಇವಳು ಒಂದು ಕ್ಷಣ ಕಾಣಿಸ್ಲಿಲ್ಲ ಅಂತ ನನ್ನ ಕೈ ಕಾಲ ಆಡ್ಲಿಲ್ಲ. ಹೌದು ಪುಟ್ಟ, ದೇವರು ಒಳ್ಳೆಯವ್ರಿಗೆ ಪದೇ ಪದೇ ಪರೀಕ್ಷೆ ಮಾಡ್ತಾನೆ. ಆದರೆ ಅವ್ರಿಗೆ ತೊಂದರೆ ಕೊಡಲ್ಲ. ಚಿಕ್ಕದ್ರಲ್ಲೇ ಆ ತೊಂದರೆ ಕಳೆದು ಹೋಗುತ್ತೆ. ಯೋಚನೆ ಮಾಡ್ಬಿಡಕತ್ತ, ಎಲ್ಲ ಒಳ್ಳೇದಾಗುತ್ತೆ. ದೇವರಿಗೆ ತುಪ್ಪದ ದೀಪ ಹಚ್ತೀನಿ ಅಂತ ಹಾರಿಸ್ಕೊಂಡಿದ್ರು, ಹಚ್ಚಿ ಬರ್ತೀನಿ. ಸಹನೆ ಎಂಬ ನದಿಯಲಿ ವಿಧಿಯಾಟದ ದೋಣಿಯ ಏರಿ ಕುಳಿತ ಶಾರದೆ, ನೋವು ಇದ್ದರು ಮನದಲ್ಲಿ ನಗುವ ಚೆಲ್ಲುತ್ತ ಸಾಗುವ ದೈವಿಕಳೆ ಶಾರದೆ. ಶಾರದೆ ಶಾರದೆ ಶಾರದೆ